ಆಶ್ಚರ್ಯವಾಗಿರ್ಬೇಕಲ್ವಾ? ಬೇಕು ಈ ಆರ್ಭಟಕ್ಕೆ ಕಾರಣ. ಕವಿ ಎಂಬ ಗುರು ಕಲಿಸಿಕೊಟ್ಟ ಮಂತ್ರೋಪದೇಶ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಸ್ವತ್ತು 25 ಹಳ್ಳಿಗೆ ನಾನೇ ವಾರಸ್ತಾರ. ಈ ನಮ್ಮ ಇಡೀ ತಾಲೂಕಿನಲ್ಲಿ ಈ ಪಾಟೀಲನ ಹೆಸರು ಕೇಳಿದ್ರೆ ಸಾಕು, ಇಡೀ ಸರ್ಕಾರವೇ ಗಡಗಡನೆ ನಡಿಗೆ ಹೋಗುತ್ತದೆ. ಈ ರಾಜ್ಯ ಚೆಲ್ಲಾಟದಲ್ಲಿ ಬೆರೆಯುತ್ತಿರುವ ನನ್ನನ್ನು ಶಂಕರ ನನ್ನ ಫ್ಯಾಕ್ಟರಿಗೆ ಕಬ್ಬು ಹೊಡಿತಿರುವ ನೀನು 5 ವರ್ಷದ ಹಿಂದೆ ಕಬ್ಬಿನ ಬಿಲ್ಲು ಕೊಟ್ಟಿಲ್ಲ ಅಂತ ಡಿಸಿಗೆ ಪಿತೂರಿ ಮಾಡಿ ಈಗ ಪೇಪರ್ ನಲ್ಲಿ ಬರೋ ಹಾಗೆ ಮಾಡಿದ್ದೀಯಾ ಮಗನೇ. ರಾಜ್ಯ ಚೆಲ್ಲಾಟದಲ್ಲಿ ಬೆರೆಯುತ್ತಿರುವ ನನ್ನನ್ನು ಎದುರು ಹಾಕಿಕೊಂಡಿದ್ದಾನಲ್ಲ ಶಂಕರ. ಶಂಕರ ನನಗೆ ಶಂಕರ ಒಬ್ಬ ಮಾಮೂಲಿ ರೈತನಾಗಿ ನಿನಗೆ ಎಷ್ಟು ಸಕ್ಕರೆ ಬೇಕಾದ್ರೆ ಈ ಕಾದಿ ದೊಡ್ಡ ಕದೀಮರಿಗೆ ಎಷ್ಟು ಸಕ್ಕರೆ ಬೇಡ. ರಂಗೈದ ಕೈಗೆ ರೆಡಿ ಇರುವ ಕತ್ತೆ ಹಿಡಿಯಲು ರೆಡಿ ಆಗಿದ್ದಾನೆ. ಆದರೆ ಅದೇ ಕತ್ತಿಯನ್ನು ನಿನ್ನ ಕುತ್ತಿಗೆ ಹಾಕಿ ನಿನ್ನ ಕತ್ತನ್ನು ಈ ಭೂಮಿಯಲ್ಲಿ ಹಾಕದಿದ್ರೆ ನನ್ನ ಪಾಟೀಲನೇ ಅಲ್ಲ.
दारू पीने से नशा नहीं होता। इस कपट नाटक में नरसिंह के अर्थ नहीं होते, अर्थ भी नहीं होता। That means ಸಿಗರೇಟ್ ಸೇದ್ತಾ ಇದ್ರೆ ಮಜಾ ಇರಲ್ಲ, ದಾರು ಕುಡಿದೇ ಇದ್ರೆ ನಶೆ ಇರಲ್ಲ. ಆದರೆ ನನ್ನೂರಿನಲ್ಲಿ ನಡೆಯುತ್ತಿರುವ ಈ ಕಪಟ ನಾಟಕದಲ್ಲಿ ಈ ನರಹಂತಕನ ಕಾರಸ್ಥಾನವಿರದಿದ್ದರೆ ಅರ್ಥವೇ ಇರೋದಿಲ್ಲ. ಗೌಡ್ರೆ ಗೌಡ್ರೆ, ಬಾ ನರಸಿಂಹ, ಹೋದ ಕೆಲಸ ಪಾಸು ಫೇಲು. ಫೇಲ್ ಎಂಬುದು ಈ ನರಹಂತಕನ ಜಾತಕದಲ್ಲೇ ಬಂದಿಲ್ಲ ಗೌಡ್ರೆ. ನೀವು ಹೇಳಿದ ಕೆಲಸವನ್ನು ತುಂಬಾ ನಿಯತ್ತಿನಿಂದ ಮಾಡಿ ಮುಗಿಸಿದ್ದೇನೆ. ತೆಗೆದುಕೊಳ್ಳಿ ನಿಮ್ಮ ಸೂಟ್ಕೇಸ್. ಶಬಾಷ್ ನರಸಿಂಹ, ಶಬಾಷ್. ಹೇಳ ಕೆಲಸವನ್ನು ನೀ ಎತ್ತಿನಿಂದ ಮಾಡಿ ಮುಗಿಸುತ್ತೀಯ. ಮೆಚ್ಚಿಕೊಂಡೆ ನರಸಿಂಹ ನಿನ್ನ ಗಂಡದೇ ಗುಂಡಿಗೆಯನ್ನು ಕೂಡ. ಇದರಂತ ಇನ್ನೊಂದು ಮುಖ್ಯವಾದ ಕೆಲಸವಿದೆ, ಅದನ್ನು ಕೂಡ ಮಾಡಿಕೊಂಡು ಬಂದರೆ ನಾನು ಖುಷಿಗೆ 50,000 ರೂಪಾಯಿ ಕೊಡುತ್ತೇನೆ. ಅದ್ಯಾವ ಕೆಲಸ ಹೇಳಿ ಗೌಡ್ರೆ? ನೀವು ಕಣ್ಣು ಮುಚ್ಚಿ ಕಣ್ಣು ಬಿಡೋಷ್ಟರಲ್ಲಿ ಮಾಡಿ ಮುಗಿಸುತ್ತೇನೆ. ಹೇಳಿ ಗೌಡ್ರೆ, ಅದ್ಯಾವ ಕೆಲಸವೆಂದು? ಅದೆಷ್ಟೇ ಕಷ್ಟವಾದರೂ ಸರಿ, ಅದನ್ನು ಮಾಡಿಯೇ ಮುಗಿಸುತ್ತೇನೆ. ಇದಕ್ಕೇನಾದರೂ ಒಂದು ವೇಳೆ ಯಾವನಾದರೂ ಅಡ್ಡಿ ಬಂದರೆ ಅವನ ದೇಹವನ್ನು ಸೀಳಿ ಅವನ ರಕ್ತವನ್ನು ಕುಡಿಯೋ ನೀವು ಹೇಳಿದ ಕೆಲಸವನ್ನು ಮಾಡಿಯೇ ತೀರುತ್ತೇನೆ ಗೌಡ್ರೆ. ಹೇಳಿ ಅದ್ಯಾವ ಕೆಲಸವೆಂದು? ಬಲೆ ನರಸಿಂಹ ಬಲೆ, ಗಂಡು ಅಂದರೆ ನೀನೆ. ಹೇಳ ಕೆಲಸವನ್ನು ನೀನು ಕೂಡ ಹಾಗೆ ಸಲೀಸವಾಗಿ ಮೆಚ್ಚಿಕೊಂಡೆ ನರಸಿಂಹ, ನಿನ್ನ ಗಂಡದೆಯ ಗುಂಡಿಗೆಯನ್ನು ಮೆಚ್ಚಿಕೊಂಡೆ. ಈ ಕೆಲಸವು ಕೂಡ ಸಕ್ಸಸ್ ಆಗುತ್ತನ್ನೋದ್ರಲ್ಲಿ ಸಂಶಯವೇ ಇಲ್ಲದಂತಾಗಿದೆ ಗೌಡ್ರೆ. ಸಂಶಯವೆಂಬ ಸಾಗರದಲ್ಲಿ ನಂಬಿಕೆ ಎಂಬ ದೋಣಿಯನ್ನು ಹಿಡಿದು ಕೆಲಸವೆಂಬ ಹುಟ್ಟನ್ನು ಹಾಕಿ ನೀವು ಹೇಳಿದ ಕೆಲಸ ಮಾಡಿಯೇ ತೀರುತ್ತೇನೆ ಗೌಡ್ರೆ. ಹೇಳಿ ಅದ್ಯಾವ ಕೆಲಸವೆಂದು? ನರಸಿಂಹ, ಕಾರ್ತಿಕ ಮಾಸದಂದು ಶುಕ್ರವಾರ ಬನಶಂಕರಿ ದೇವಿಗೆ ಬಂಗಾರದ ಆಭರಣವನ್ನು ಧರಿಸುತ್ತಾರೆ. ಆ ದೇವಿಗೆ ಧರಿಸಿದ ಬಂಗಾರದ ಆಭರಣ ತೆಗೆದು ನಮ್ಮ ಡೂಪ್ಲಿಕೇಟ್ ಆಭರಣವನ್ನು ಆ ದೇವಿಗೆ ಧರಿಸಬೇಕು. ಗೌಡ್ರೆ, ನೀವು ಹೇಳಿದ ಕೆಲಸ ಆಯ್ತೆಂದು ತಿಳಿದುಕೊಳ್ಳಿ. ಮಾಡಿಯೇ ತೀರುತ್ತೇನೆ ಗೌಡ್ರೆ, ಮಾಡಿಯೇ ತೀರುತ್ತೇನೆ. ಬಾಕುಲ್ಕರ್ಣಿ, ಏನಾಯ್ತು? ಏನಂದ್ರೆ ನಮ್ಮ ಟೊಮೆಟೊ ಹೊಲವನ್ನು ಹಾಳು ಮಾಡಿದ್ದಾನ? ಅಷ್ಟು ಸೊಕ್ಕು ಬಂದಿದ್ದೇನೆ ಬೀದಿ ನಾಯಿ. ಗೌಡ್ರ, ನಾ ಹೇಳೋದನ್ನ ಸ್ವಲ್ಪ ಕೇಳ್ರಿ. ನಾನು ಸೌಕರ್ಯ ಬಡಿಬೇಡ್ರಪ್ಪ ನಮ್ಮ ಕಾಲಿ. ರಾಜ್ಯ ಬಿಡುವ, ನಾ ಹೇಳೋದನ್ನ ಸ್ವಲ್ಪ ಕೇಳ್ರಪ್ಪ. ನಾನು ನನ್ನ ಎತ್ತಿನ ಹಿಡಿದುಕೊಂಡು ನಮ್ಮ ಹೊಲಕ್ಕೆ ಹೊಂಟಿದ್ದೆ. ಆಗ 2 ಎತ್ತುಗಳು ಗುದ್ದಾಡುತ್ತಾ ನಿಮ್ಮ ಹೊಲ್ಲಾಗ ಓಡಿ ಹೋಗಿದ್ದು ಮಾತ್ರ ಕರೆ ರೀ ಅಪ್ಪ, ಕರೆ. ಯಪ್ಪ, ಬಾಯಿಲ್ಲದ ಬಸವನ್ರಿ ಅವಕ್ಕೆ ಗೊತ್ತಾಗ್ತತ್ರಿ ದನಿ.
ಅದು ನಮ್ಮ ಹೊಲ, ಇದು ನಿಮ್ಮ ಹೊಲ ಅಂತ. ಹಾಗಂತ ಹೊಲದಾನ ಪೀಕ ಹಾಳ ಮಾಡಂತಾರೆ ಇಲ್ಲಿ. ತಿರುಕ ನನ್ನ ಮಗನೇ, ಎರಡು ಎತ್ತಿನ ಕೊಂಡಡಕ್ಕೆ ಹಾಕಿ ಹಿಡ್ಕೊಂಡು ಬಂದಿಡ್ರಿ ಮಗನ್ನ. ಗೌಡ್ರ ಬಾಯಿ ಇಲ್ಲದ ಮೂಕ ಪ್ರಾಣಿನ ಗಿಡಕ್ಕೆ ಕಟ್ಟಿ ಹಾಕಿ ಹೊಡೆದ್ರ ಅವೇನು ಉತ್ತರ ಕೊಡ್ಬೇಕ್ರಿಪ್ಪ, ಅವೇನು ಉತ್ತರ ಕೊಡ್ಬೇಕು. ಆ ಹೊಡೆದನ್ನ ನೋಡಿದ್ರ ಹೊಟ್ಯಾಗ ಕಾರ ಕಲಿಸ್ದಂಗತ್ರಿ, ಕಾರ ಕಲಿಸ್ದಂಗತ್ರಿ. ಇದೊಂದ್ಸಲ ಈ ಪಾಪಿ ಮಾಡಿದ ತಪ್ಪನ್ನ ಹೊಟ್ಯಾಗ ಹಾಕೊಂಡು ಕ್ಷಮಿಸ್ಬಿಡ್ರಪ್ಪ, ಕ್ಷಮಿಸ್ಬಿಡ್ರಿ. ಇನ್ನು ಮುಂದೆ ಯಾವತ್ತೂ ಇಂಥ ತಪ್ಪು ಮಾಡೋದಿಲ್ಲ. ದಯವಿಟ್ಟು ನನ್ನ ಎತ್ತಿನ ಬಿಡಿಸ್ಕೊಡ್ರಿಪ್ಪ, ನಿಮ್ ಕಾಲಿಗೆ ನಿಮ್ಮಂತವ್ರನ್ನ ಕ್ಷಮಿಸಿದ್ದಕ್ಕೆ ಇವತ್ತು ನನ್ನ ಕುದ್ಗಿತನ ಬಂದಿರು. ಎತ್ತಿನ ಸಾಕಾಗ್ತಿದ್ರೆ ಎತ್ತಲ ಎದಕ್ಕೆ ಕಟ್ಟಬೇಕಲೇ? ಹೊಲ ಕಟ್ಟಿಸೋಳೆ ಮಕ್ಕಳ ಬಾಯಿ ಬಿಗಿದು ಮಾತನಾಡಿ ದೇಶಕ್ಕೆ ಅನ್ನ ಹಾಕುವ ರೈತನಿಗೆ ಹುಳಿ ಮಕ್ಕಳು ಅಂತ ಬೈದ್ರೆ ನಿಮ್ಮ ಬಾಯಿ ಸೇದಿ ಹೋದಿತ್ತು. ನಾವು ರೈತರು ನೀತಿಗಾಗಿ ಬದುಕುವರು, ನಿಮ್ಮ ಹಾಗೆ ನೀತಿಗೆಟ್ಟ ಕೆಲಸ ಮಾಡುವ ಕೆಟ್ಟ ರಾಜಕಾರಣಿಗಳಲ್ಲ. ಹೆಚ್ಚು ಮಾತನಾಡಿದರೆ ನಿಂತ ಜಾಗದಲ್ಲಿ ಕೊಚ್ಚಿ ಹಾಕಿ ಬಿಡುತ್ತೇನೆ. ನಾನೇನು ನನ್ನ ಅಂತಸ್ತೇನು. ಕುಲಕರ್ಣಿ, ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು. ಮೈ ಚರ್ಮನ ಸುಲಿ ಹಾಗೆ ನಾಲ್ಕು ಬಾರಿಸಿದ್ರೆ ಅವಾಗ ಬುದ್ಧಿ ಬರ್ತದೆ ಭಿಕಾರಿಗೆ. ರೈತ ಅಂತೆ ದೇಶಕ್ಕೆ ಅನ್ನ ಹಾಕುತ್ತಾನಂತೆ. ಮೊದಲು ನಿನ್ನ ಹೊಟ್ಟಿಗೆ ಹಿಟ್ಟಿದೆ ನೋಡಿಕೊಳ್ಳು. ಇರಬಹುದು ನನ್ನ ಮಗಳೇ. ಈ ಮಗ ಹಂಗ ಚಲೋ ನೋಡ್ರಿ, ಬಿಡ್ರಿ, ಹಂಗಾಗ ಬುದ್ಧಿ ಬರ್ತೈತಿ ಈ ಮಗಕ್ಕೆ. ದೇಶಕ್ಕೆ ಅನ್ನ ಇವ್ ಹಾಕ್ತಾನೋ ಇಲ್ಲ ಅದ ದೇಶದಾಗ ಭಿಕ್ಷಾ ಬೇಡ್ತಾನ ಗೊತ್ತಾಗತ್ತೆ. ಲೇ ಕುಲಗೆಟ್ಟ ಕುಲಕರ್ಣಿ, ನಾವು ರೈತರು ದುಡಿದು ತಿನ್ನುತ್ತೀವಿ ವಿನಃ ಭಿಕ್ಷೆ ಎಂದು ಬೇಡುವುದಿಲ್ಲ. ಭಿಕ್ಷೆ ಬೇಡುವ ಛಾಯಮಾನ ನಿಮ್ಮಂತ ರಾಜಕಾರಣಿಗಳಂತೆ ಹೊರತು ನಮ್ಮಂತ ರೈತರದಲ್ಲ. 5 ವರ್ಷಕ್ಕೊಮ್ಮೆ ಇದೇ ರೈತರ ಬಳಿಗೆ ಬಂದು ಓಟಿಗಾಗಿ ಕಾಲು ಹಿಡಿಯುತ್ತಿರಲ್ಲ, ಅದು ನಾವು ನಿಮಗೆ ಹಾಕುವ ಭಿಕ್ಷೆ. ಭಿಕ್ಷೆ ಹಾಕ್ಬಿಟ್ಟು ಸೊಪ್ಪು ಬಂದಿದ್ದೇನೋ ಬೀದಿ ನಾಯಿ. ನಾನು ತಿಂದ ಬಿಟ್ಟ ಹೆಂಜಲನ್ನು ತಿಂದು ಬದುಕುವ ಬೀದಿ ನಾಯಿ ನನಗೆ ಭಿಕ್ಷೆ ಹಾಕುತ್ತಾನಂತೆ. ಈಗ ನಾನು ನಿನಗೆ ಭಿಕ್ಷೆ ಹಾಕುತ್ತೇನೆ ಮಗಳೇ. ತೆಗೆದುಕೋ, ತೆಗೆದುಕೊಂಡು ಬಾ ನನ್ನ ಚಾಟಿಯನ್ನು. ಈ ರೀತಿ ಬಡವರನ್ನು ಕಟ್ಟಿ ಬಡಿಯುತ್ತಿದ್ದೀರಲ್ಲ, ನೀವೇನು ಮನುಷ್ಯರೋ ಇಲ್ಲ ರಾಕ್ಷಸರು? ನನ್ನ ಮನೆಗೆ ಬಂದು ನನಗೆ ರಾಕ್ಷಸರೆಂದು ಬಗಳಿದರೆ ನನಗೆ ಬೆಟ್ಟ ಧರ್ಮದ ಏಟು ನಿನಗೂ ಬೀಳಬೇಕಾಗುತ್ತದೆ. ಎಚ್ಚರ. ಅನ್ಯಾಯ ಮಾಡುತ್ತಿರೋನು ಬಿಟ್ಟು ಏನೂ ಅರಿಯದ ಇಂಥ ರೈತರಿಗೆ ಶಿಕ್ಷೆ ಕೊಡುವುದು ತಪ್ಪಲ್ಲವೇ? ಈ ಮಗನ್ ಹಿಂಗೆ ಒಂದಿನ ಜಲದ ತಟ್ಟು ಬರಾಗ್ಬಿಡ್ತಾನ್ರಿ. ಅದಕ್ಕೆ ಈ ನನ್ನ ಮಕ್ಕಳನ್ನ ಬೇಯಿಸಬೇಕ ಬೋಡೆ ಜನ ಕೇಳ್ಬೇಕ್ರಿ. ಸರಿ ತಪ್ಪಿನ ಬಗ್ಗೆ ನನಗೆ ಬುದ್ಧಿ ಹೇಳಲು ಬರಬೇಡ. ಖಚಿತೊಬ್ಬ ಮಾಮೂಲಿ ರೈತ ನೀನು. ನಿನಗೆ ಎಷ್ಟು ಸೊಕ್ಕಿರಬೇಕಾದರೆ ಇನ್ನು ಈ ಖಾದಿ ತೊಟ್ಟ ಕದೀಮರಿಗೆ ಎಷ್ಟು ಸೊಕ್ಕಿರಬೇಡ. ಕುಲಕರ್ಣಿ, ಈ ಬಡವನಿಂದಲೇ ನೀನೊಬ್ಬ MLA ಆಗಿದ್ದೀಯ ಅನ್ನೋದು ಮರೆತು ಮಾತನಾಡ್ತಿದ್ದೀಯ. MLA ಆದ ಮಾತ್ರಕ್ಕೆ ಅನ್ಯಾಯ ಮಾಡುವುದು ಸರಿಯಲ್ಲ. ನಿನ್ನನ್ನೇನು
ಎಂದು ಓಟ್ ಹಾಕಿದ ಈ ಜನಗಳಿಗೆ ಸ್ವಲ್ಪ ಸಹಾಯ ಮಾಡಿದರೆ ನಿನ್ನ MLA ಪದವಿಗಾದರೂ ಬೆಲೆ ಸಿಕ್ಕಿತು. ಭದ್ರ, ನಿನ್ನಿಂದ ನೀತಿ ಪಾಠ ಕಲಿಯುವ ಅವಶ್ಯಕತೆ ನಮಗಿಲ್ಲ ಮಗನೇ. ಅತಿ ಬುದ್ಧಿವಂತಿಕೆ ತೋರಿಸಲು ಬಂದರೆ ಮಗನೇ ನಿನಗೆ ಬುದ್ಧಿ ಕಾಲಿಗೆ ಬುದ್ಧಿ ಹೇಳಬೇಕಾದಿತ್ತು. ಎಚ್ಚರದಿಂದ ಮಾತನಾಡು. ನರಸಿಂಹ, ನಾವೇ ಸೂರ್ಯನಂತ ಹಾರಾಡುವುದು ಸರಿಯಲ್ಲ. ನಮ್ಮಂತ ರೈತಾಪಿ ಜನಗಳ ಶಕ್ತಿಗೆ ಅಬ್ಬರೆ ನಿಮ್ಮಂತ ಬಂದ ರಾಜಕಾರಣಿಗಳನ್ನು ಪಡೆದು ಮಳೆಗೆ ಹೋಗುತ್ತಾರೆ ಅನ್ನೋದು ಮರೆಯಬಾಡಲೇ. ಭದ್ರ, ಬಾಯಿಗೆ ಬಂದಂತೆ ಹೊಗಳಿ ನಮ್ಮ ತಾಳ್ಮೆಯನ್ನು ಪರೀಕ್ಷಿಸಬೇಡ ಮಗನೇ. ಇವನು ಹಠವಾದಿ. ಹಠ ತೊಟ್ಟು ಕೋಪಗೊಳ್ಳುತ್ತರಲ್ಲಿ ಇಂದ ಕಾಲು ಕಿತ್ತರೆ ಸರಿ ಇಲ್ಲ ಮಗನೇ. ಅತಿ ಬುದ್ಧಿವಂತಿಕೆ ತೋರಿಸಲು ಬಂದ ನಿನಗೆ ಈ ಹಠವಾದಿಯ ಕೋಪವನ್ನು ತೀರಿಸಬೇಕಾಗುತ್ತದೆ. ಎಚ್ಚರ. ಗೌಡ್ರ, ತಪ್ಪು ಮಾಡ್ದವ್ ನಾನು. ಬೇಕಂದ್ರ ನನಗ್ ಶಿಕ್ಷೆ ಕೊಡ್ರಿ. ಅದನ್ನು ಬಿಟ್ಟು ಈ ಭದ್ರಣ್ಣನ ಮ್ಯಾಲ ಹೋಗಾಡೋದು ಹಾರಾಟ ಸರಿ ಅಲ್ಲ. ಸಾಕು ಬಾಯಿ ಚೊಕ್ಕಪ್ಪಿ. ಸುಮ್ಮನಿದ್ದರೆ ನನ್ನ ಹೊಲವನ್ನು ಹಾಳು ಮಾಡಿದೆಯಲ್ಲ. ನೀನೇನು ಮನುಷ್ಯನ ಇಲ್ಲ ರಾಕ್ಷಸನು? ನನಗೆ ಬುದ್ಧಿ ಎಷ್ಟು ತಪ್ಪು ಬಂದಿದ್ದೇನೋ. ಈ ಬಡವನ ಕೋಪ ಗವಡಿಗೆ ಮೂಲವನ್ನು ಮಾತು ನೆನಪಿನಲ್ಲಿ ಇಟ್ಟುಕೊಂಡು ಮಾತನಾಡು. ಗೌಡ್ರಿ, ಇವನ ಎತ್ತುಗಳು ನಿಮ್ಮ ಹೊಲದಲ್ಲಿ ಹೋಗಿದ್ದೇ ತಪ್ಪಿ. ಹಾಗಾದರೆ ಕ್ಷಮೆ ಕೇಳುತ್ತೇನೆ. ತಮ್ಮ, ಹಾಳಾಗಿತ್ತು ನಮ್ದು. ಹಾಳು ಮಾಡಿದವ ಈ ಮಗ ಮಲ್ಲೇಶಿ. ನಮ್ಮಿಬ್ಬರು ತೆಗೆದ ನಿಂದೇನಪ್ಪ ಕೆಲಸ. ಇದ್ರಾಗ ತಲೆ ಹಾಕಂಗ ಆದ್ರ ನಿಮಗೂ ಒಳ್ಳೇದು ನಮಗೂ ಒಳ್ಳೇದು. ಇಲ್ಲ ಅಂದ್ರ ಯಪ್ಪ ಚೂಟಿ ಸಿಕ್ಕು ಬೀಗಿ ಬಿಡ್ರ. ಇಲ್ಲಿಯ ತನಕ ನಾನು ಶಾಂತಿಯಿಂದಲೇ ವರ್ತಿಸಿದ್ದೇನೆ. ಇದನ್ನೇ ಮುಂದುವರೆಸಿದರೆ ಕ್ರಾಂತಿಕಾರಿ ಆಗಬೇಕಾಗುತ್ತದೆ. ಭದ್ರ, ಮಾಡಿದ ತಪ್ಪಿಗೆ ದಂಡವನ್ನು ಕಟ್ಟಿ ನಿನ್ನ ಎತ್ತುಗಳನ್ನು ಬಿಡಿಸಿಕೊಂಡು ಅದನ್ನು ಬಿಟ್ಟು ನಾನು ಸತ್ತನ ಮತ್ತನಂದು ಎತ್ತು ಬಿಡು ಎಂದು ಹೇಳಲಿಕ್ಕೆ ನಾಚಿಕೆ ಆಗಲಿಲ್ಲವೇನೋ ಮಾಡಗೆಟ್ಟವನಿ. ಲೇ ಪಾಟೀಲ, ನಿನಗೆ ದಂಡ ಕಟ್ಟಿಲಕ್ಕೆ ನಾನೇನು ದಂಡಾಧಿಕಾರಿಯಲ್ಲ. ಒಂದು ವೇಳೆ ದಂಡ ಕಟ್ಟುವುದಾದರೆ ನಮ್ಮೂರಿನ ಗ್ರಾಮ ಪಂಚಾಯತಿಗೆ ಹೋಗಿ ದಂಡ ಕಟ್ಟಿ ಬರುತ್ತಾನೆ ವಿನ ನಿನ್ನಂತ ಬಂಡಕೋರರಿಗಲ್ಲ. ಲೇ ಭದ್ರ, ಗ್ರಾಮ ಪಂಚಾಯಿತಿ ಅಂದರೆ ಅದು ನಿಮ್ಮಪ್ಪನ ಮನೆ ಎಂದು ತಿಳಿದುಕೊಂಡಿರುವೇನಲ್ಲೇ. ಅದರಲ್ಲಿಯೂ ಕೂಡ ನನ್ನಂತ ರಾಜಕಾರಣಿಗಳು ತುಂಬಿರುತ್ತಾರೆ ಅನ್ನೋದು ಮರೆಯಬೇಡ ಮಗನೇ. ಗೊತ್ತು ನನಗಿಂಬ, ನನಗೆ ಚೆನ್ನಾಗಿ ಗೊತ್ತು. ಗ್ರಾಮ ಪಂಚಾಯತಿ ತುಂಬೆಲ್ಲ ನಿಮ್ಮಂತ ಹೆಗ್ಗನ ಬೆಳೆ ತುಂಬಿರುತ್ತಾರೆ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಆದರೆ ಇವರು ಮಾಡಿದ ತಪ್ಪಿಗಾಗಿ ನಮ್ಮೂರಿನ ಗ್ರಾಮ ಪಂಚಾಯತಿಗೆ ಅವನ ಎತ್ತುಗಳನ್ನು ಬಿಡಿಸಿಕೊಂಡೇ ಬರುತ್ತೇನೆ. ಮಹೇಶ, ನಡಿ ಹೋಗೋಣ. ಮಾಡಿದೆ ಭದ್ರ, ದೊಡ್ಡ ತಪ್ಪು ಮಾಡಿದೆ. ಇದು ಅಂತಲ್ಲ ಮರಳೆ ರಂಗದ ಆರಂಭ. ಈ ಊರಿನಲ್ಲಿ ನನ್ನನ್ನು ಎದುರು ಹಾಕಿಕೊಂಡು ಅದೇಗೆ ಬದುಕುತ್ತೀಯ ಮಗನೇ ಬದುಕು. ಬದುಕಿನಲ್ಲಿಂದ ಬುದ್ಧಿಗೆ ಬರೆ ಎಳೆದು ನಿನ್ನನ್ನು ಹರಿಶ್ಚಂದ್ರ ಘಾಟಿಗೆ ಹತ್ತಿ ಆ ಬೆಟ್ಟ ವೈರಿಗೂ ಕೂಡ ಹೆಚ್ಚಿ ಬೀಳುವಂತೆ ಮಾಡದಿದ್ರೆ ನನ್ನ ಹೆಸರು ಪಾಟೀಲನೇ ಅಲ್ಲ.
ಒಂದು ದಿನ ದೊಡ್ಡವರಾಗಿ ಬಿಡ್ತಾರೆ. ಅದಕ್ಕಾಗಿ ನನ್ನ ಮಕ್ಕಳನ್ನ ಬೇರೆ ಸಮೇತಕ್ಕೆ ತೆಗೆದುಬೇಕು ಹೇಗವ್ರ ನರಸಿಂಹ ಇವನು ಅಷ್ಟು ಸಾಮಾನ್ಯದವನಲ್ಲ. ಏನೇ ಆಗಲಿ ಇವನ ಮಣಿತನದ ಮೇಲೆ ಒಂದು ಕಣ್ಣಿಟ್ಟಿರಲೇಬೇಕು. ಗೌಡ್ರೇ, ಆಕಾಶದಲ್ಲಿ ಹಾರಾಡುವ ಗರುಡನ ಕೈಯಿಂದ ಹರಿದಾಡುವ ಹಾವು ತಪ್ಪಿಸಿಕೊಳ್ಳಬಹುದು. ಕಾಡಿನಲ್ಲಿ ಹಸಿದುಕೊಂಡ ಹೆಬ್ಬುಲಿಯ ಬಾಯಿಂದ ಜಿಂಕೆ ತಪ್ಪಿಸಿಕೊಳ್ಳಬಹುದು. ಆದರೆ ಈ ನರಹಂತಕ ನರಸಿಂಹನ ಕೈಯಿಂದ ತಪ್ಪಿಸಿಕೊಳ್ಳಲು ಅದೆಂದಿಗೂ ಸಾಧ್ಯವಿಲ್ಲ ಗೌಡ್ರೆ, ಅದೆಂದಿಗೂ ಸಾಧ್ಯವಿಲ್ಲ. ನಮಗೂ ಹಂಗ ಆಕತ್ ನೋಡ್ರಿ. ಹಿಕ್ಕತ್ತ ನಮ್ಮ ಕೈಲಿ ಕೆಟ್ಟ ಹಂಗ ಕತ್ತ ಮೇಲೆ ಪರಶುರಾಮನ ಹಂಗ ಪಟ್ಲಿನ ಕೈಯಾಗ ಹಿಡಿಬೇಕಾಗತ್ತೆ. ಸಿಕ್ಕ ಪಿಂಡ್ ಫಿರ್ರ ಹಾ ಕುಲಕರ್ಣಿ, ಆಯ್ತು ನಡಿ, ಮುಂದಿನ ಕೆಲಸವನ್ನು ನೋಡೋಣ.
ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಚಿತ್ತಲ್ಲಿ ಕಳೆದೋದ್ರೆ ದೊಡ್ಡ ರೋಗ ಇದ್ದಾಗ ಅನುಭವಿಸಬೇಕು ಮಗ ಸತ್ತಾಗ ಆರಡಿಯ ಕಾಯಂ ಜಾಗ ನಾಳೆಯ ಭರವಸೆ ಬೇಡ ಈ ದಿನ ಸ್ವರ್ಗವು ನೋಡ ನಾಳೆಯ ಭರವಸೆ ಬೇಡ ಈ ದಿನ ಸ್ವರ್ಗವು ನೋಡ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ ಮೊದಲು ಏರಿದ ಗುಂಗಲ್ಲಿ ಕೇಳಿ ಕುಣಿಯೋಣ ಮನವ ಬಯಸಿದ ಈ ರಾತ್ರಿ ಜಾಲಿ ಮಾಡೋಣ ಮತ್ತು ಭರಿಸುವ ಮದ್ಯಪಾನ ಮುತ್ತು ಸಿಕ್ಕರೆ ಕಾಮಬಾಣ ನೆತ್ತಿಗೇರಿದ ಈ ದಿನ ನಿಶಯ ನೆತ್ತಿಗೇರಿದ ಈ ದಿನ ನಿಶಯ ದುನಿಯ ನಮ್ಮದೆ ಬಾ ಮಗ ದಿನವೋ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಚಿಂತೆಯಲ್ಲಿ ಕಳೆದೋದ್ರೆ ದೊಡ್ಡ ರೋಗ ಸಿಕ್ಕಾಗ ಅನುಭವಿಸಬೇಕು ಮಗ ಸತ್ತಾಗ ಆರಡಿಯ ಖಾಯಂ ಜಾಗ ಕನಸು ಕಾಣಲು ತಪ್ಪಲ್ಲ ಒಡೆಯ ನೀಗೋಲಿ ಬರವು ಕೆಟ್ಟಿರೋ ನಾಲಿಗೆಗೆ ಚಟವು ಮಾಮೂಲಿ ಯಾರು ಬಂದರು ಅಂಜಿಕೆ ಇಲ್ಲ ನೀತಿ ಪಾಠದ ನಂಬಿಕೆ ಇಲ್ಲ ಪ್ರಣಯವಾಗಲಿ ಈ ಕ್ಷಣದಲ್ಲಿ ಪ್ರಣಯವಾಗಲಿ ಈ ಕ್ಷಣದಲ್ಲಿ ಎಲ್ಲ ಪಾಠಲ್ಲಿ ಇದೆ ಕೈಯಲ್ಲಿ ಮತ್ತಲ್ಲಿ ಕುಣಿಯೋಣ ಬಾರೋ ಮಗ ಹಾ ನರಸಿಂಹ ಕುಲಕರ್ಣಿ ನಡೆಯೋಣ ಹೋಗೋಣ ಕರ್ಕೊತೀರಿ ನಾನು ಈ ಕೊಳಗಲ್ಲಿ ಇರೋದಕ್ಕೆ ಸಿಕ್ಕ ಪಿಂಗಿ ಪಿರ್ರ